ಹಲೋ ಫ್ರೆಂಡ್ಸ್, ಈ ಒಂದು ವಿಡಿಯೋದಲ್ಲಿ ನಾನು ಸ್ಟೋನ್ ಚಾಕ್ಲೇಟ್ ಬಗ್ಗೆ ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ ಮತ್ತು ರಿವ್ಯೂ ಕೂಡ ಮಾಡ್ತೀನಿ. ನೀವಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಜಾಸ್ತಿ ಶೇರ್ ಮಾಡಿ ಮತ್ತು ಜಾಸ್ತಿ ಕಮೆಂಟ್ ಮಾಡಿ. ಇದು ಒಂದು ಸ್ಟೋನ್ ಚಾಕ್ಲೇಟ್ ನೋಡ್ತಿದ್ದೀರಾ ಇವೆಲ್ಲರೂ, ಎಷ್ಟು ಕಲರ್ ಆಗಿದೆ ಇದು. ನೋಡ್ತಿರ್ಬೋದು, ಆ್ಯಕ್ಚುಲಿ ಎಲ್ಲ ಕಡೆ ಇದು ಸಿಗುತ್ತಿದ್ದು, ನೀವು ಕೂಡ ಟೇಸ್ಟ್ ಮಾಡ್ಬೋದು. ಓಕೆ, ಬನ್ನಿ ಈಗ ಅನ್ಬಾಕ್ಸ್ ಮಾಡೋಣ. ಈಗ ಓಕೆ ಫ್ರೆಂಡ್ಸ್, ಈಗ ಅನ್ಬಾಕ್ಸಿಂಗ್ ಮಾಡಿದ್ವಿ. ಒಂದು ಬೌಲ್ ಈಗ ಹಾಕ್ತಿದ್ವಿ. ಈಗ ಟೋಟಲಾಗಿ ಪ್ಯಾಕೆಟಲ್ಲಿ ಒಂದು ಪ್ಯಾಕೆಟಲ್ಲಿ ಮೀಡಿಯಮ್ ಚಾಕ್ಲೇಟ್ಸ್ ಇರೋದೆ. ನೋಡ್ತಿರ್ಬೋದು ಎಷ್ಟು ಕಲರ್ಫುಲ್ ಆಗಿದೆ ಇದು. ಇದನ್ನ ಟೇಸ್ಟ್ ಮಾಡಿ ಕೂಡ ನಿಮಗೆ ರಿವ್ಯೂ ಹೇಳ್ತೀನಿ, ನಿಮಗೆ ಹೇಗಿದೆ ಅಂತ. ಓಕೆ, ಈಗ ಫ್ರೆಂಡ್ಸ್, ಈಗ ಈ ಚಾಕ್ಲೇಟು ಡಿಫ್ರೆಂಟ್ ಕಲರ್ಸಲ್ಲಿ ಬರುತ್ತೆ, ಡಿಫ್ರೆಂಟ್ ಶೇಪ್ಸಲ್ಲಿ ಬರುತ್ತೆ ಮತ್ತು ಡಿಫ್ರೆಂಟ್ ಫ್ಲೇವರ್ಸಲ್ಲಿ ಬರ್ತಿದ್ದು. ಆಮೇಲೆ ಇದು ಮೌತ್ ರಿಫ್ರೆಶರ್ ಕೂಡ ಆಗುತ್ತಿದ್ದು ಚಾಕ್ಲೇಟ್ ತಿಂದರೆ ಇದು. ಓಕೆ, ಇದನ್ನ ಚಾಕ್ಲೇಟ್ ಟೇಸ್ಟ್ ಮಾಡಿ ನೋಡೋಣ ಇದು ಹೇಗಿದೆ ಅಂತ. ಇದು ಈಗ ಬ್ಲೂ ಕಲರ್ ಟೇಸ್ಟ್ ಮಾಡ್ತಿದ್ದೀನಿ. ಈಗ ಟೇಸ್ಟ್ ಸ್ವಲ್ಪ ಚಾಕ್ಲೇಟ್ ಆಗಿದೆ, ಮೇಲೆ ಸ್ವಲ್ಪ ಇದು ಬ್ಲೂ ಫ್ಲೇವರ್ ಇರುತ್ತಿದ್ದು. ಆಮೇಲೆ ಈಗ ಒಂದು ಬ್ಲ್ಯಾಕ್ ಕಲರ್ ತೊಗೊತಿದ್ದೀನಿ. ಈಗ ಟೇಸ್ಟ್ ಸ್ವಲ್ಪ ಫುಲ್ಲು ಚಾಕ್ಲೇಟ್ ಆಗಿದೆ, ಮೇಲೆಲ್ಲ ಫುಲ್ ಚಾಕ್ಲೇಟ್ ಲೇಯರ್ ಕವರ್ ಆದಂಗಿದೆ. ಇದು ಒಟ್ಟಿನಲ್ಲಿ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ಚಾಕ್ಲೇಟ್ಸ್ನ ನೀವು ಕೂಡ ಟ್ರೈ ಮಾಡ್ಬೋದು, ಇದು ಎಲ್ಲ ಕಡೆ ಸಿಗುತ್ತಿದ್ದು. ಓಕೆ, ಈ ವಿಡಿಯೋದಲ್ಲಿ ಅನ್ಬಾಕ್ಸಿಂಗ್ ಸ್ಟೋನ್ ಚಾಕ್ಲೇಟ್ ಬಗ್ಗೆ ಅನ್ಬಾಕ್ಸಿಂಗ್ ಮಾಡಿದ್ದೀನಿ, ಈಗ ರಿವ್ಯೂ ಕೂಡ ಮಾಡಿದ್ದೀನಿ. ಮತ್ತು ನೀವು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋಲಿ ಸಿಗೋಣ.